ಹಾಯ್, ಎಲ್ಲ ನನ್ನ ಪ್ರೀತಿಯ ಅಭಿಮಾನಿಗಳಿಗೂ, ನನ್ನ ಪ್ರೀತಿ ಸಜೀವಗಳಿಗೂ ನಮಸ್ಕಾರ. ಖುಷಿಯಾಗುತ್ತೆ ಬರ್ಡೇ ಆಗಸ್ಟ್ 23ಕ್ಕೆ ಇದ್ರೂ ತುಂಬ ಹಿಂದೆಯಿಂದನೇ ಒಂದು ಸೆಲೆಬ್ರೇಷನ್ ಶುರು ಮಾಡ್ತೀರಾ. ಬೆಂಗಳೂರಲ್ಲೂ ಬ್ಲಡ್ ಡೊನೇಷನ್ ಕ್ಯಾಂಪು, ಐ ಡೊನೇಷನ್ ಕ್ಯಾಂಪು ಎಲ್ಲ ನಡೆಸಿದ್ರಿ, ಬೆಳಗಾಮಲ್ಲಿ ನಡೆಸಿದ್ರಿ, ಬೇರೆ ಬೇರೆ ಕಡೆ ಮಾಡ್ತಾಯಿದ್ದೀರಾ. ನನಗೂ ಕೂಡ ನಿಮ್ಮ ಜೊತೆ ಸೇರಿ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ಆಸೆ. ಕಳೆದ 2 ವರ್ಷದಿಂದನೂ ಸೆಲೆಬ್ರೇಟ್ ಮಾಡೋಕ್ಕಾಗಿಲ್ಲ ಕೋವಿಡ್ ಕಾರಣಗಳಿಂದಾಗಿ. ಆ್ಯಂಡ್ ಈ ವರ್ಷ ಕೂಡ ಬರ್ಡೇ ಸೆಲೆಬ್ರೇಷನ್ನು ಮಾಡೋ ಪರಿಸ್ಥಿತಿಲಿ ನಾನು ಕೂಡ ಇಲ್ಲ. ಆ್ಯಂಡ್ ಐ ಥಿಂಕ್ ನಮ್ಮ ಇಡೀ ನಾಡು ಕೂಡ ಇಲ್ಲ, ಏಕೆಂದರೆ ಅಪ್ಪು ಅವರು ನಮ್ಮ ನಗಲು ಇನ್ನೂ 1 ವರ್ಷ ಕೂಡ ಆಗಿಲ್ಲ. ಆ್ಯಂಡ್ ನನ್ನ ಶಿವಣ್ಣ ಯಾರೂ ಬರ್ಡೇ ಆಚರಿಸ್ಕೊಂಡಿಲ್ಲ. ಸೊ ಹಾಗಾಗಿ ಈ ವರ್ಷ ಕೂಡ ಬರ್ಡೇ ಆಚರಣೆ ಇರಲ್ಲ. ಹೆಂಗೆ 2 ವರ್ಷ ಕ್ಷಮಿಸಿ ಪ್ರೀತಿಸಿದ್ರಿ, ಹಾಗೆ ಈ ವರ್ಷ ಕೂಡ ಕ್ಷಮಿಸ್ಬಿಡಿ. ಖಂಡಿತ ಮುಂದಿನ ವರ್ಷ ಎಲ್ಲರೂ ಸೇರಿ ಬರ್ಡೇನ ಆಚರಿಸೋಣ. ಆ್ಯಂಡ್ ತುಂಬ ಒಳ್ಳೆಯ ಕೆಲಸಗಳ ಮೂಲಕ ಆಚರಿಸೋಣ. ನಾನು ಕೂಡ ನಿಮ್ಮ ಜೊತೆ ಸೇರ್ಕೊತೀನಿ. ಹಾಗಾಗಿ ಈ ವರ್ಷ ಎಲ್ಲೆಲ್ಲಿ ಇದ್ದೀರಾ ಅಲ್ಲಿಂದನೇ ವಿಶ್ ಮಾಡಿ. ಆ್ಯಂಡ್ ನಿಮ್ಮ ಕೈಲಿ ನನ್ನ ತರ್ತಿದ್ದಂಥ ಎಲ್ಲ ಕಡೆಯಿಂದ ನೀವು ತರ್ತಿದ್ದಂಥ ಕೇಕು, ಆಹಾರ, ಶಾಲು, ಇನ್ನೊಂದು ಮತ್ತೊಂದು ನೀವು ಖರ್ಚು ಮಾಡ್ತಿದ್ದ ದುಡ್ಡಲ್ಲಿ ಒಂದಿಷ್ಟು ಅವಶ್ಯಕತೆ ಇರೋ ಜೀವಗಳಿಗೆ ನಿಮ್ಮ ಕೈಲಾಗಿ ಸಹಾಯನ ಮಾಡಿ ಅದ್ರ ಮೂಲಕ ಬರ್ಡೇ ಆಚರಿಸೋಣ. ಅವರ ಪ್ರಾರ್ಥನೆಗಳು ನನ್ನನ್ನು ಕಾಯುತ್ತೆ, ನಿಮ್ಮನ್ನು ಕಾಯುತ್ತೆ. ಸೊ ಈ ವರ್ಷ ಬರ್ಡೇ ಆಚರಣೆ ಇರಲ್ಲ. ಆ್ಯಂಡ್ ನಾನು ಕೂಡ ಬೆಂಗಳೂರಲ್ಲಿರಲ್ಲ, ಇಲ್ಲೂ ಮನೆ ಹತ್ರನೂ ಸಿಗೋಕ್ಕಾಗಲ್ಲ. ನಾನು ಆಚೆ ಹೋಗ್ತಾ ಇದ್ದೀನಿ ಗೆಳೆಯರ ಜೊತೆ. ಸೊ ಖಂಡಿತ ನೆಕ್ಸ್ಟು ಅಂದರೆ ಬರ್ಡೇ ಇದೆಲ್ಲ ಮುಗಿದ ಮೇಲೆ ಯಾವುದಾದ್ರೂ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಸಿಗೋಣ. ಥ್ಯಾಂಕ್ ಯು.